ಗುಡ್ ಆಫ್ಟರ್ನೂನ್ ಎವ್ರಿಬಡಿ. ನಾನು ಗುರು ರಾಘವೇಂದ್ರ ಪ್ರಾಪರ್ಟೀಸಿಂದ ನಂಜನಗೂಡು ಶಶಿ ಮಾತಾಡ್ತಿರೋದು. ಈ ಕಾರ್ ನಿಂತಿದೆಯಲ್ಲ, ಇದು ಸರ್ಕಾರಿ ರಸ್ತೆ. ಇದು ನೋಡಿ, ಇಲ್ಲಿ ಫೆನ್ಸಿಂಗ್ ಕಾಣ್ತಿದೆಯಲ್ಲ, ಅದು ತಾರ್ ರಸ್ತೆ. ಇದು ಅದೇ ತಾರ್ ರೋಡಿಂದ ಮಡ್ ರಸ್ತೆ ಮುಖಾಂತರ ಈ ರೀತಿ ರಸ್ತೆ ಒಳಗಡೆ ಈ ಒಂದು ಲ್ಯಾಂಡ್ಗೆ ಎಂಟ್ರಿ ಇದೆ. ಕಂಟಿನ್ಯೂ ಇದು ಬೇರೆ ಲ್ಯಾಂಡ್ಗಳಿಗೆ ಹೋಗುತ್ತೆ. ಈ ರಸ್ತೆಗೇ ಅಟ್ಯಾಚ್ ಆಗಿ ಈ ಒಂದು ಪ್ರಾಪರ್ಟಿ 3 ಎಕರೆ 4 ಗುಂಟೆ ಒಂದು ಜನರಲ್ ಪ್ರಾಪರ್ಟಿ ಮಾರಾಟಕ್ಕಿದೆ. ಇದು ಕಂಪ್ಲೀಟ್ ಕಲ್ಲಾಕಿದ್ದಾರೆ, ತಂತಿ ಏನು ಹಾಕಿಲ್ಲ, ಮೆಸ್ ಹಾಕಿಲ್ಲ. ಜಸ್ಟ್ 3 ಎಕರೆ 4 ಗುಂಟೆಗೂ ಕೂಡ ಕಲ್ಲಾಕಿದ್ದಾರೆ. ಈ ಪ್ರಾಪರ್ಟಿ ಬಂದು ಮ್ಯಾಪಲ್ಲಿ ವೆಸ್ಟ್ ಫೇಸ್ಗಿದೆ, ಬಟ್ ಇವರು ನಾರ್ತ್ಗೆ ಎಂಟ್ರಿ ಮಾಡಿದ್ದಾರೆ. ನೋಡಿ, ಇದು ಏನು, ಈ ಕಲ್ಲಿಂದ ಈ ಕಲ್ಲಿಗೆ ಗ್ಯಾಪ್ ಇದೆಯಲ್ಲ, ಸೊ ಇದನ್ನು ಗೇಟ್ ಹಾಕ್ಲಿಕ್ಕೆ, ಅಂದರೆ ನಾರ್ತ್ಗೆ ಗೇಟ್ ಹಾಕ್ಲಿಕ್ಕೆ ಪ್ರಾವಿಷನ್ ಮಾಡಿಬಿಟ್ಟಿದ್ದಾರೆ. ಸಾಯಿಲ್ ನೋಡಿ, ಈ ರೀತಿ ರೆಡ್ ಸಾಯಿಲ್ ಇದು. ಈ ಪ್ರಾಪರ್ಟಿಯಲ್ಲಿ ಬೋರ್ ಕೊರೆಸಿದ್ದಾರೆ, ಇದು ಈಶಾನ್ಯ ಭಾಗದಲ್ಲಿ ಬೋರ್ ಕೊರೆಸಿದ್ದಾರೆ, ಮೋಟ್ರ್ ಬಿಟ್ಟಿಲ್ಲ. ನೋಡಿ, ಪಕ್ಕದ ಜಮೀನಲ್ಲಿ ನೀರು ಓಡ್ತಾ ಇದೆ. ನೋಡಿ, ಈ ಲ್ಯಾಂಡ್ ಹಿಂಭಾಗದ ಲ್ಯಾಂಡ್ ಅದು. ಸೊ ಸ್ಪ್ರಿಂಕ್ಲರ್ ಹಾಕಿ ಅವರು ವಾಟ್ರ್ ಎಲೆಕ್ಟ್ರಿಕ್ ಲೈನು ಬಹುಶಃ. ನೋಡಿ, ಈ ಲ್ಯಾಂಡ್ ಆಪೋಸಿಟ್ ಇದೆ, ಸುಮಾರು ನೀವು ಒಂದು 3 ಕಂಬ ಹಾಕ್ಸ್ಕೊಳ್ಳುವಂತಹ ಒಂದು ಸಿಚುಯೇಷನ್ ಈ ಪ್ರಾಪರ್ಟಿಯಲ್ಲಿದೆ. ಒಂದು ಎಲೆಕ್ಟ್ರಿಕ್ ಕಂಬ ಹಾಕ್ಸ್ಕೊಬೇಕು ನೀವು. ಎರಡನೇದಾಗಿ, ಈ ತಂತಿ ಹಾಕಿಲ್ಲ, ಆ್ಯಸ್ ಇಟ್ ಇಸ್. ಸೊ ತಂತಿ ನೀವು ಮೆಸ್ ಪೆನ್ಸಿಂಗ್ ಹಾಕ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ ಇಲ್ಲಿ. ಮತ್ತು ಗೇಟ್ ಹಾಕ್ಸ್ಕೊಬೇಕು. ಸೊ ನಿಮ್ಮ ಸ್ವಇಚ್ಛೆ, ನೀವು ಏನು ಬೆಳೆಗಳನ್ನು ಬೆಳೀಬಹುದು, ಜೊತೆಗೆ ಮನೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿದೆ. ನೋಡಿ, ಭಾಗದಲ್ಲಿ ತೆಂಗು ಚೆನ್ನಾಗಿ ಬಂದಿದೆ ನೋಡಿ, ಹಿಂಭಾಗ. ಸೊ ಇಲ್ಲಿ ಸುಮಾರು ಫಾರ್ಮ್ ಲ್ಯಾಂಡ್ ಎಲ್ಲ ಇದೆ, ಮತ್ತು ಒಂದು 2-3 ವಿಲೇಜು ಕೂಡ ಅಕ್ಕಪಕ್ಕನೇ ಇದೆ. ಅಂದರೆ ಸುಮಾರು ಒಂದು 1 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿ ವಿಲೇಜ್ಗಳು ಕೂಡ ಇದೆ. ಬಟ್ ಇದು ಚಾಮರಾಜನಗರ ರಿಜಿಸ್ಟ್ರೇಷನ್ಗೆ ಬರುತ್ತೆ. ಇದು ಮೈಸೂರು ರಿಂಗ್ ರೋಡಿಂದ 40 ಕಿಲೋಮೀಟ್ರ್ ಆಗುತ್ತೆ. ನಾವು ನಂಜನಗೂಡಿಂದ ಚಾಮ